ಜಯ ಕರ್ನಾಟಕ ಸಂಘಟನಾ ವತಿಯಿಂದ ಎಸ್ಸಿ ಎಸ್ಟಿ ಘಟಕ ಉದ್ಘಾಟನೆ ಕಾರ್ಯಕ್ರಮವನ್ನು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಜಯ ಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷ ಎನ್ ಮುತ್ತಪ್ಪ ರೈ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಪಂಗಡಗಳ ಸಮ್ಮಿಲನ ಕಾರ್ಯಕ್ರಮ ನೆರವೇರಿತು. ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಇನ್ನು ಸಮಾರಂಭದಲ್ಲಿ ಮಾತನಾಡಿದ ಪರಮೇಶ್ವರ್, ಪರಿಶಿಷ್ಟ ಜಾತಿ ಮುತ್ತಪ್ಪ ರೈ ಅವರು ಅಭಿಮಾನಿಗಳತ್ತ ಕೈ ಬೀಸ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಇನ್ನು ಈ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಯುವ ರಾಜ್ಯಾಧ್ಯಕ್ಷರಾಗಿರುವಂತಹ ದೀಪಕ್ ಇದ್ದಾರೆ, ಹಾಗೇನೆ ಪರಮೇಶ್ವರ್ ಅವರು ಕೂಡ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅನೇಕ ಪದಾಧಿಕಾರಿಗಳು, ರಾಜಕೀಯ ಧುರೀಣರು, ಹಿರಿಯ ನಾಯಕರು ಕೂಡ ಹಾಜರಾಗಿದ್ರು. ಮುತ್ತಪ್ಪ ರೈ ಅವರನ್ನ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಕೂಡ ಮಾಡಲಾಯಿತು. ಎಲ್ಲರೂ ಕೂಡ ಶ್ಲಾಘನೆ ವ್ಯಕ್ತಪಡಿಸಿದರು. ಮುತ್ತಪ್ಪ ರೈ ಅವರು ತಮ್ಮ ಜನಾಂಗಕ್ಕೆ ಮಾತ್ರವಲ್ಲದೆ ಎಲ್ಲ ಜನಾಂಗದ ಅಭಿವೃದ್ಧಿಗಾಗಿ ವಿಶೇಷವಾದಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಘಟಕಗಳ ಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಶ್ಲಾಘನೀಯ ಅನ್ನೋ ಒಂದು ವಿಚಾರವನ್ನ ವ್ಯಕ್ತಪಡಿಸಿದರು. ನಾವು ಗಮನಿಸ್ತಾ ಇರಬಹುದು, ಟೌನ್ ಹಾಲ್ನ ಹೊರಗಡೆ ಅದ್ಭುತವಾದಂತಹ ಕಾರ್ಯಕ್ರಮಗಳಿಗೆ ಎಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದಾರೆ. ಇನ್ನು ಪರಮೇಶ್ವರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದ್ರು, ಎಲ್ಲರನ್ನೂ ಕೂಡ ಅಭಿನಂದಿಸಲಾಯಿತು. ಇನ್ನು ಮುತ್ತಪ್ಪ ರೈ ಅವರು ಈ ಮೊದಲು ಕಾರ್ಯಕ್ರಮಕ್ಕೆ ಬರುವಂತಹ ಸಂದರ್ಭದಲ್ಲಿ ಅವರನ್ನ ಎಲ್ಲಾ ಕಾರ್ಯಕರ್ತರು ಸ್ವಾಗತಿಸಿಕೊಂಡ ಪರಿ ನಿಜಕ್ಕೂ ಬಹಳ ಅದ್ಭುತವಾಗಿತ್ತು. ಇನ್ನು ಎಲ್ಲರತ್ತ ಅವರು ಕೈ ಬೀಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನ ಕೂಡ ಮಾಡಲಾಯಿತು. ಅದನ್ನು ಕೂಡ ನಾವು ದೃಶ್ಯಗಳಲ್ಲಿ ಈಗ ಗಮನಿಸ್ತಾ ಇದ್ದೀವಿ. ಪರಮೇಶ್ವರ್ ಆಗಿರಬಹುದು, ಬಿಜೆಪಿಯ ನಾಯಕ ಶಿವರಾಮ್ ಆಗಿರಬಹುದು, ಮುತ್ತಪ್ಪ ರೈ ಹಾಗೇನೆ ದೀಪಕ್, ಎಲ್ಲರೂ ಕೂಡ ಈ ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಇವತ್ತು ಸಾಕ್ಷಿ ಆದರು. ಕಾರ್ಯಕ್ರಮ ಉದ್ಘಾಟನೆಯನ್ನ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುತ್ತಪ್ಪ ರೈ ಅವರು, ಪರಮೇಶ್ವರ್ ಅವರು ಎಲ್ಲರೂ ಕೂಡ ಉಪಸ್ಥಿತರಿದ್ರು. ವಿಶೇಷವಾಗಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಎಸ್ಸಿ ಎಸ್ಟಿ ಘಟಕ ಉದ್ಘಾಟನೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಮುತ್ತಪ್ಪ ರೈ ಅವರ ಈ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮಕ್ಕೆ ಶ್ಲಾಘನೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ಬಹಳ ಆ ಉದ್ದೇಶ, ಇನ್ನು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ನಂತರ ನೋಡಿ, ನಾವು ಗಮನಿಸ್ತಾ ಇದ್ದೀವಿ ಅಸಂಖ್ಯಾತ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರೂ ಕೂಡ ತುಂಬಾ ಸಂಭ್ರಮದಲ್ಲಿದ್ದಾರೆ, ಬಹಳ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನಾವು ಸಾಕ್ಷಿಯಾದ್ವಿ ಅನ್ನೋ ಒಂದು ಧನ್ಯತಾ ಭಾವ ಇವರೆಲ್ಲರಲ್ಲೂ ಕೂಡ ಇದೆ. ಮುತ್ತಪ್ಪ ರೈ ಅವರು ಒಂದು ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಈ ತರಹದ ಒಂದು ಘಟಕವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಧನ್ಯವಾದಗಳನ್ನ ಸಲ್ಲಿಸ್ತೀವಿ ಅಂತ ಬಂದವರೆಲ್ಲರೂ ಕೂಡ ಹೇಳ್ತಾ ಇದ್ರು. ಇನ್ನು ಕಾರ್ಯಕ್ರಮ ಆರಂಭ ಆದ ರೀತಿಯನ್ನು ಕೂಡ ಕಂಡು ನಿಜಕ್ಕೂ ಎಲ್ಲರೂ ಕೂಡ ಬಹಳ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಾಯಿತು. ಅದಾದ ನಂತರ ಅಂಬೇಡ್ಕರ್ ಅವರ ಪುತ್ಥಳಿಗೆ ಎಲ್ಲರೂ ಕೂಡ ಮಾಲಾರ್ಪಣೆಯನ್ನ ಮಾಡಿದ್ರು. ಇದಾದ ನಂತರ ಮುತ್ತಪ್ಪ ರೈ ಅವರ ಈ ತರಹದ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು. ಅದರಲ್ಲೂ ವಿಶೇಷವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿ ಅವರಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು. ಎಸ್ಸಿ ಎಸ್ಟಿ ಘಟಕ ಉದ್ಘಾಟನೆ ಮಾಡ್ತಾ ಇರೋದು ತುಂಬಾ ಒಳ್ಳೆಯ ಉದ್ದೇಶಕ್ಕಾಗಿ ಮುತ್ತಪ್ಪ ರೈ ಅವರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಅಂತ ಹೇಳಿದ್ರು. ಇನ್ನು ಹಾಗೇನೆ ಇನ್ನುಳಿದ
ನಾಯಕರು ಕೂಡ ಮಾತನಾಡಿ ಎಲ್ಲಾ ಜನಾಂಗಕ್ಕಾಗಿ ಅವರ ಉದ್ಧಾರಕ್ಕಾಗಿ ಹೋರಾಟ ಮಾಡ್ತಾ ಇರುವಂತಹ ಮುತ್ತಪ್ಪ ರೈಯವರ ಈ ತರಹದ ಒಂದು ಏನು ಕಾರ್ಯಕ್ರಮ ಇದೆ ಅದಕ್ಕೆ ನಾವು ನಿಜಕ್ಕೂ ತುಂಬಾ ಶ್ಲಾಘನೀಯ ವ್ಯಕ್ತಪಡಿಸ್ತೀವಿ ಅಂತ ಎಲ್ಲರೂ ಕೂಡ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿದರು. ನಾವು ಗಮನಿಸ್ತಾ ಇರಬಹುದು ಟೌನ್ ಹಾಲ್ನ ಹೊರಗಡೆ ಭಾಗದಲ್ಲಿಯೂ ಕೂಡ ಅನೇಕ ಕಲಾ ತಂಡಗಳು ತಮ್ಮ ಕಲಾ ಪ್ರದರ್ಶನವನ್ನ ತೋರಿಸ್ತಾ ಇವೆ. ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವಿಶೇಷ ಅತಿಥಿಗಳಿಗೆ ಮುತ್ತಪ್ಪ ರೈಯವರು ಸನ್ಮಾನ ಕೂಡ ಮಾಡಿದ್ರು. ಈಗ ಬಿಜೆಪಿಯ ಮುಖಂಡ ಆಗಿರುವಂತಹ ಶಿವರಾಮ್ ಅವರಿಗೆ ಮುತ್ತಪ್ಪ ರೈಯವರು ಸನ್ಮಾನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ವಿಶೇಷ ಪದಾಧಿಕಾರಿಗಳಿಗೆ ಮುತ್ತಪ್ಪ ರೈಯವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ವಿಶೇಷವಾದಂತಹ ಸನ್ಮಾನವನ್ನ ಮಾಡಿದ್ರು. ಸದ್ಯಕ್ಕೆ ಶಿವರಾಮ್ ಅವರಿಗೆ ಸನ್ಮಾನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಅವ್ರ ಜೊತೆ ಅನೇಕ ಪದಾಧಿಕಾರಿಗಳು ಜೈ ಕರ್ನಾಟಕ ಸಂಘಟನೆಯ ವಕ್ತಾರರು ಕೂಡ ಇದ್ದಾರೆ. ಎಲ್ಲ ಹಂತದಲ್ಲಿಯೂ ಕೂಡ ಮುತ್ತಪ್ಪ ರೈ ಅವರಿಗೆ ಸಾಥ್ ನೀಡುತ್ತಿದ್ದಾರೆ. ಇನ್ನು ಮುತ್ತಪ್ಪ ರೈ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರನ್ನೂ ಕೂಡ ವಿಶೇಷವಾಗಿ ಸ್ವಾಗತಿಸಿಕೊಂಡು ಎಲ್ರಿಗೂ ಕೂಡ ವಿಶೇಷವಾದಂತಹ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಈಗ ಪರಮೇಶ್ವರ್ ಅವರಿಗೆ ಸನ್ಮಾನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಪರಮೇಶ್ವರ್ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ವ್ಯಕ್ತಪಡಿಸಿದ್ರು. ಮುತ್ತಪ್ಪ ರೈ ಅವರಿಗೆ ಈ ತರಹದ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಸಲ್ಲಿಸಿದ್ರು. ಇನ್ನು ಈಗ ನಾವು ಗಮನಿಸ್ತಾ ಇರಬಹುದು ಒಂದು ಕಡೆ ಮುತ್ತಪ್ಪ ರೈ ಅವರನ್ನ ಕಾರ್ಯಕ್ರಮಕ್ಕೆ ಎಷ್ಟು ಅದ್ಭುತವಾಗಿ ಸ್ವಾಗತ ಮಾಡಿಕೊಳ್ಳಾಗ್ತಾ ಇದೆ, ಪುಷ್ಪವೃಷ್ಟಿ ಆಗ್ತಾ ಇದೆ ಕಾರ್ಯಕ್ರಮಕ್ಕೆ ಅವರಿಗೆ ಆಗಮನ ಮಾಡ್ಕೊಳ್ಳೋಕೆ ಅಲ್ಲಿ ನೆರೆಯುವಂತಹ ಕಾರ್ಯಕರ್ತರು ಪುಷ್ಪವೃಷ್ಟಿ ಮಾಡುವುದರ ಮುಖಾಂತರ ಅವರನ್ನ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಮುತ್ತಪ್ಪ ರೈ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವಿಶೇಷ ಅತಿಥಿಗಳನ್ನ ವಿಶೇಷವಾಗಿ ಸನ್ಮಾನಿಸ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನಾವು ನೋಡ್ತಾ ಇದೀವಿ. ಪರಮೇಶ್ವರ್ ಅವರಿಗೆ ಈಗ ಸನ್ಮಾನ ಮಾಡಲಾಯಿತು, ಅದನ್ನು ಕೂಡ ನಾವು ಗಮನಿಸ್ತಾ ಇದೀವಿ. ಪರಮೇಶ್ವರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅಭಿನಂದನೆಯನ್ನು ಕೂಡ ವ್ಯಕ್ತಪಡಿಸಿದರು. ಜೊತೆಗೆ ತುಂಬಾ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಈ ಘಟಕ ಸ್ಥಾಪನೆ ಮಾಡ್ತಾ ಇದ್ದೀರಿ, ನಿಮಗೆ ಒಳ್ಳೆಯದಾಗ್ಲಿ, ಅದರಲ್ಲೂ ವಿಶೇಷವಾಗಿ ಮುತ್ತಪ್ಪ ರೈ ಅವರಿಗೆ ಈ ಮುಖಾಂತರ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಅಂತ ತಿಳಿಸಿದರು. ಬಹುಶಃ ಅವ್ರ ಮನಸ್ಸಲ್ಲಿ ಏನೋ ಮುತ್ತಪ್ಪರೇ ಅವ್ರ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಇವ್ರಿಗೆ ಮನಸ್ಸಿಲ್ವೇನೋ ಅದಕ್ಕೆ ಹಿಂಗ ಹೇಳ್ತಾರೆ ಅಂತ ಏನಾದ್ರೂ ಅಂದ್ಕೊಂಡ್ರು ಅಂತ ಕಾಣಿಸುತ್ತೆ. ಆದ್ರೆ ನಾನು ಹೇಳ್ತೇನೆ, ಮುತ್ತಪ್ಪರೇ ಅವರು ಅವರ ಹಿನ್ನೆಲೆ ಏನಿರ್ಬೋದು, ಆದ್ರೆ ನಾನು ಅವರಿಗೆ ಒಬ್ಬ ಸ್ನೇಹಿತ, ನಾನು ಒಬ್ಬ ಅವರಿಗೆ ಸ್ನೇಹಿತನಾಗಿದ್ದೇನೆ ಅನ್ನೋದನ್ನ ಜನ ಸಮುದಾಯಕ್ಕೆ ತೋರಿಸ್ಬೇಕಪ್ಪ, ನಾನು ಖಂಡಿತವಾಗಿ ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಅದಕ್ಕಾಗಿ ಇವತ್ತು ಈ ಸಮಾರಂಭಕ್ಕೆ ನಾನು ಬಂದಿದ್ದೇನೆ. ಯಾವುದೇ ಯಾರೇ ಟೀಕೆ ಟಿಪ್ಪಣಿಗೆ ಹೆದರೋನಲ್ಲ ನಾನು, ಆದರೆ ನೋಡೋದಕ್ಕೆ ಬಹಳ ಬಹಳ ಸಾಫ್ಟ್ ಆಗಿ ಕಾಣಿಸ್ತೀನಿ ನಾನು, ಏನೋ ದೀಪಕ್ ಗೊತ್ತಲ್ಲ ನೀನು. ಆದ್ರಿಂದ ಆ ಪರಿಸ್ಥಿತಿ ಏನು ಇರಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಇವತ್ತು ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂತ ಜನ ನಮ್ಮ ಜನಸಂಖ್ಯೆಯಲ್ಲಿ 24.1% ಇದ್ದಾರೆ. 24% ಇರ್ತಕ್ಕಂತ ಈ ಸಮುದಾಯ ಶೋಷಣೆಗೆ ಒಳಗಾಗ್ತದೆ ಅಂತ ಹೇಳಿದ್ರೆ ನಾವು ಆಶ್ಚರ್ಯ ಪಡಬೇಕಾಗುತ್ತೆ. ಇಡೀ ದೇಶದಲ್ಲಿ ಜನಸಂಖ್ಯೆ ಆಧಾರವನ್ನ ತೆಗೆದುಕೊಂಡ್ರೆ ಪರಿಶಿಷ್ಟ ಜಾತಿ ಹಿಂದುಳಿದವರು ಅಲ್ಪಸಂಖ್ಯಾತರು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು. ಆದ್ರೆ ಅವರ ಅಭಿವೃದ್ಧಿ ಕುಂಠಿತ ಆಗ್ತದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ ಸಮಾಜದಲ್ಲಿ.
ನಮ್ಮೆಲ್ಲರಿಗೂ ಆರಾಧ್ಯ ದೈವನಾಗಿರ್ತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರನ್ನ ವಿಶ್ವ ಮಾನವ ಅಂತ ಕರೀತಾರೆ. ಇಡೀ ವಿಶ್ವಕ್ಕೆ ಸಮಾನತೆಯ ಕೂಗನ್ನ ಕೊಟ್ಟಂತ ಅವರು. ಅವರ ಮಾತುಗಳು, ಅವರ ನಡೆ, ಅವರು ನಮಗೆ ಕೊಟ್ಟಿರ್ತಕ್ಕಂಥ ಆದರ್ಶಗಳು ಇವತ್ತು ಇಡೀ ವಿಶ್ವಕ್ಕೆ ಅಗತ್ಯ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಭಾರತದಲ್ಲಿ ದಲಿತರಿಗೆ ಹೋರಾಟ ಮಾಡಿದ್ದಲ್ಲ, ಬರೀ ಇಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಹೋರಾಟ ಮಾಡಿದ್ದಲ್ಲ, ಇಡೀ ವಿಶ್ವದಲ್ಲಿ ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಶೋಷಣೆಗೆ ಒಳಗಾಗಿದ್ದಾರೆ ಅವರ ಬಗ್ಗೆ ಹೋರಾಟ ಮಾಡಿದಂಥವು. ಬಹಳ ಕಷ್ಟ ಬಿದ್ದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಭಾರತದ ಸಂವಿಧಾನ ಇಡೀ ವಿಶ್ವದಲ್ಲಿ ಮಾದರಿಯಾಗಿದೆ. ಇವತ್ತಿಗೂ ಕೂಡ ಅದು ಅಮೆರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಯುರೋಪ್ ದೇಶ ಇರ್ಬೋದು, ಅಥವಾ ಬೇರೆ ಅಭಿವೃದ್ಧಿ ಆಗುವಂತಹ ದೇಶಗಳಿರ್ಬೋದು, ಸಮಾನತೆಯ ಕೂಗೆಲ್ಲ ಮಾತನಾಡ್ತಾವು. ಯುನೈಟೆಡ್ ನೇಷನ್ ವಿಶ್ವಸಂಸ್ಥೆಯಲ್ಲಿ ಸಮಾನತೆಯ ಮಾತಾಡ್ತಾರೆ, ಆದ್ರೆ ಅದಕ್ಕೆ ಅಡಿಪಾಯವನ್ನು ಹಾಕಿದೆ ಯಾರು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಸಂವಿಧಾನದ ಮೊದಲನೆಯ ಪುಟವನ್ನು ತೆಗೆದು ನೋಡಿದ್ರೆ ಮೊದಲನೆಯ ಪುಟದಲ್ಲಿ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಾರೆ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸಮಾನತೆ ಇರಬೇಕು, ಪ್ರತಿಯೊಬ್ಬರಿಗೂ ಕೂಡ ಸ್ವಾಭಿಮಾನದಿಂದ ಬದುಕುವಂತ ಅವಕಾಶಗಳಿರಬೇಕು, ಪ್ರತಿಯೊಬ್ಬನನ್ನು ಕೂಡ ಸಹೋದರತ್ವ ಭಾವನೆಯಿಂದ ಕಾಣಬೇಕು, ಪ್ರತಿಯೊಬ್ಬರಿಗೂ ಕೂಡ ಮುಕ್ತ ಅವಕಾಶಗಳಿರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೊದಲನೆಯ ಪುಟದಲ್ಲಿ ಬರೆದಿದ್ದಾರೆ. 70 ವರ್ಷ ಆಗಿದೆ, ನಾವು ದಾರಿಯಲ್ಲಿ 70 ವರ್ಷದ ದಾರಿಯನ್ನು ಕಳೆದಿದ್ದೇವೆ. ಅನೇಕ ಅಭಿವೃದ್ಧಿ ಆಗಿದೆ ಈ ದೇಶದಲ್ಲಿ, ಕೋಟ್ಯಾಂತರ ಜನ ವಿದ್ಯಾವಂತರಾಗಿದ್ದಾರೆ, ಕೋಟಿ ಕೋಟಿ ಕಿಲೋಮೀಟರ್ ರಸ್ತೆಗಳು ಮಾಡಿದ್ದೇವೆ, ಸ್ಯಾಟಲೈಟ್ ಆರಿಸುವಂತಹ ಶಕ್ತಿ ಪಡ್ಕೊಂಡಿದ್ದೇವೆ, ಅಣುಶಕ್ತಿ ಆರಿಸುವಂತಹ ಶಕ್ತಿ ಪಡ್ಕೊಂಡಿದ್ದೇವೆ. ಆದರೆ ಮಾನವನನ್ನಾಗಿ ಬಾಳ್ತಕ್ಕಂಥ ಮನಸ್ಥಿತಿ ಇನ್ನೂ ಬದಲಾವಣೆ ಆಗಲಿಲ್ಲ ಅಂತಕ್ಕಂಥದ್ದು ಅತ್ಯಂತ ವಿಷಾದದಿಂದ ಹೇಳಬೇಕಾಗ್ತದೆ. ಯಾಕೆ ಈ ಮಾತನ್ನು ಹೇಳ್ತೀನಿ, ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷನಾಗಿ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ದಲಿತರನ್ನ ಆಡು ಹಗಲಿನಲ್ಲಿ ಕೊಲೆ ಮಾಡ್ತಾರೆ. ಇವತ್ತು ನೀವು ಅನೇಕ ಜನ ವಾಟ್ಸಪ್ಗಳಲ್ಲಿ ನೋಡಿರ್ಬೋದು, ದಲಿತ ಹೆಣ್ಣುಮಗಳನ್ನ ಬೆತ್ತಲೆ ಮಾಡಿ ಬೀದಿಯಲ್ಲಿ ಮೆರವಣಿಗೆ ಮಾಡ್ತಾರೆ, ದಲಿತರನ್ನ ಬೀದಿಯಲ್ಲಿ ಕೊಲೆ ಮಾಡ್ತಾರೆ, ಯಾರು ಕೂಡ ರಕ್ಷಣೆ ಮಾಡೋದಿಲ್ಲ. ಇದನ್ನ ಯಾವ ದೇಶದಲ್ಲಿ ಕೂಡ ನೀವು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಬನ್ನಿ, ಶಿವರಾಮ ಅವರು ಸ್ವಾಗತ. ನಮ್ಮೆಲ್ಲರ ಆತ್ಮೀಯ ಗೆಳೆಯ ಸಹೋದರ, ನಿವೃತ್ತ IAS ಅಧಿಕಾರಿಗಳು ಆಗಿರ್ತಕ್ಕಂಥ ಶಿವರಾಮ ಅವರಿಗೆ ಜಯ ಕರ್ನಾಟಕದ ಪರವಾಗಿ ನಾನೇ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಆ ಸ್ಥಿತಿ ಯಾವಾಗ ಬದಲಾವಣೆ ಆಗ್ಬೇಕು, ಆ ಶೋಷಣೆ ಯಾವ ರೀತಿ ಬದಲಾವಣೆ ಆಗ್ಬೇಕು? ನಾವು ಆಧುನಿಕ ಜಗತ್ತಿಗೆ ಬಂದಿದ್ದೇವೆ, 21ನೇ ಶತಮಾನಕ್ಕೆ ಕಾಲಿಟ್ಟಿದ್ದೇವೆ. ಆ 21ನೇ ಶತಮಾನದಲ್ಲಿ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ನಡೆಸಿಕೊಳ್ಳುವ ರೀತಿ ಯಾವ ರೀತಿ ಇರ್ಬೇಕು? ಎಲ್ಲೂ ಹೋಗಬೇಡಿ, ನೀವು ದೂರ ಹೋಗ್ಬೇಡಿ, ನೀವು ವಿಧಾನಸೌಧದ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಹೋಗಿ, ನೀವು ಪಕ್ಕದಲ್ಲಿ ಕೂತಿರುವ ಅಧಿಕಾರಿ ಕೇಳ್ತಾನೆ, ನೀನು ಯಾವ ಜಾತಿ, ನೀನು ಪರಿಶಿಷ್ಟ ಜಾತಿಯವನು ಅಂತ ಗೊತ್ತಾದ್ಮೇಲೆ ಟೇಬಲ್ ಸ್ವಲ್ಪ ಮುಂದಕ್ಕೆ ಸರಿಸ್ತಾನೆ.
ಬೆಂಗಳೂರು ಅಭಿವೃದ್ಧಿ ಆಗಿರ್ತಕ್ಕಂಥ ನಗರ. ಇಟ್ ಈಸ್ ಒನ್ ಆಫ್ ದಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಸಿಟಿ ಇನ್ ದಿ ವರ್ಲ್ಡ್. ಆದ್ರೆ ದುರ್ದೈವ, ಒಬ್ಬ ಪರಿಶಿಷ್ಟ ಜಾತಿಯವನು ಹೋಗಿ ಮನೆ ಬಾಡಿಗೆ ಕೇಳಿದ್ರೆ ನಿನ್ ಜಾತಿ ಯಾವುದು ಅಂತ ಕೇಳ್ತಾರೆ. ನೀನ್ ಪರಿಶಿಷ್ಟ ಜಾತಿ ಅಂತ ಹೇಳಿದ್ರೆ ನಾಳೆ ಬರೋಣ ನಿನ್ ಮನೆ ನೋಡೋಣ ಅಂತ. ಸ್ವಲ್ಪ ದೂರ ಮುಂದಕ್ಕೆ ಹೋಗಿ, ಬೆಂಗಳೂರು ತಾಲೂಕಿಗೆ ಹೋಗಿ, ಅನೇಕ ದೇವಸ್ಥಾನಗಳಲ್ಲಿ ಒಳಗಡೆ ಬಿಡೋದಿಲ್ಲ. ಪರಿಶಿಷ್ಟ ಜಾತಿ ಅಂತ ಹೇಳಿದ ಮೇಲೆ ದೇವರು ಕೂಡ ಹಿಂದಕ್ಕೆ ಹೋಗ್ಬಿಡ್ತಾರೆ, ಆ ಗರ್ಭದ ಗುಡಿನೂ ಕೂಡ ಹಿಂದಕ್ಕೆ ಹೋಗ್ಬಿಡುತ್ತೆ. ಇನ್ನೂ ಕೂಡ ಅನೇಕ ಕಡೆ ಹೋಟೆಲ್ಗಳಲ್ಲಿ ಹಳ್ಳಿಗಳಲ್ಲಿ ಲೋಟ ಬೇರೆ ಇಟ್ಟು ಕಾಫಿ ಕೊಡ್ತಾರೆ. ಈ ಪರಿಸ್ಥಿತಿ 70 ವರ್ಷ ಸ್ವತಂತ್ರ ಆದ್ಮೇಲೆ ಇರಬೇಕಾ? ನಮ್ಮ ಹೆಣ್ಣು ಮಕ್ಕಳನ್ನ ಶೋಷಣೆ ಮಾಡಬೇಕಾ? ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನ ವಂಚಿತರನ್ನಾಗಿ ಮಾಡಬೇಕಾ? ಈ ಪ್ರಶ್ನೆಗಳಿಗೆ ಉತ್ತರಗಳು ಸಮಾಜ ಕೊಡಬೇಕು. ಸರ್ಕಾರ ಮಾಡಬಹುದು, ಕಾರ್ಯಕ್ರಮ ಮಾಡಬಹುದು. ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಅತಿ ಹೆಚ್ಚು ಹಣ ಕೊಟ್ಟಿದ್ದೇವೆ ಬಜೆಟ್ನಲ್ಲಿ. ಈ ವರ್ಷ ಒಂದೇ ವರ್ಷಕ್ಕೆ 27,700 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಅನೇಕ ಯೋಜನೆಗಳನ್ನು ಮಾಡಿದ್ದೇವೆ, ಕಾರ್ಯಕ್ರಮ ಮಾಡಿದ್ದೇವೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಸಮಾಜ ಒಪ್ಪಿಕೊಂಡು. ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಪರಮೇಶ್ವರ್ ಅವರು, ಮುತ್ತಪ್ಪ ರೈ ಅವರು ನನಗೆ ತುಂಬಾ ಆಪ್ತರು, ಅವರಿಗೆ ವಿಶೇಷವಾದಂತಹ ಗೌರವವನ್ನು ನಾನು ನೀಡ್ತೀನಿ, ಅವರು ನಿಜಕ್ಕೂ ಸ್ನೇಹಜೀವಿ, ಇಂತಹ ಒಂದು ಅದ್ಭುತ ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಶೋಷಣೆಗೆ ಒಳಗಾಗ್ತಾ ಇರುವಂತಹ ಒಂದು ಸಮುದಾಯ, ಅಂತಹ ಸಮುದಾಯವನ್ನ ಎಲ್ಲಾ ರೀತಿಯಿಂದನೂ ಎತ್ತಿ ಹಿಡಿಬೇಕು ಅನ್ನೋ ಮಹದಾಸೆಯನ್ನ ಹೊಂದಿ ಮುತ್ತಪ್ಪ ರೈ ಅವರು ಇಂತಹ ಒಂದು ಅದ್ಭುತವನ್ನ ಕಾರ್ಯಕ್ರಮವನ್ನ ಮಾಡ್ತಾರೆ ಅಂತ ನಾನು ಯಾವತ್ತೂ ನಿರೀಕ್ಷೆ ಮಾಡಿರಲಿಲ್ಲ. ಆದ್ರೆ ಇಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅಂತಹ ಕಾರ್ಯಕ್ರಮಕ್ಕೆ ನಾನ್ ಸಾಕ್ಷಿ ಆಗ್ತಾ ಇದ್ದೀನಿ, ಅದು ನನ್ನ ಭಾಗ್ಯ ಅಂತ ಇವತ್ತು ಪರಮೇಶ್ವರ್ ಅವರು ಮಾತನಾಡ್ತಾ ತಿಳಿಸ್ತಾ ಇದ್ರು. ಶೋಷಣೆಗೆ ಒಳಗಾಗ್ತಾ ಇರುವಂತಹ ಸಮುದಾಯವನ್ನ ಎತ್ತಿ ಹಿಡಿಯುವಲ್ಲಿ ಮುತ್ತಪ್ಪ ರೈ ಅವರು ಬಹಳ ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಕೆಲಸಕ್ಕೆ ನನ್ನ ಸಂಪೂರ್ಣ ಬೆಂಬಲ ಯಾವಾಗ್ಲೂ ಕೂಡ ಇರುತ್ತೆ ಅಂತ ಸಭೆಯನ್ನ ಉದ್ದೇಶಿಸಿ ಪರಮೇಶ್ವರ್ ಮಾತನಾಡಿದರು. ಮತ್ತಷ್ಟು ಸುದ್ದಿಗಳನ್ನು ಕೊಡ್ತೀವಿ ಚಿಕ್ಕದೊಂದು ಬ್ರೇಕ್ ನಂತರ. ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಘಟಕ ಉದ್ಘಾಟನೆ ಆಗಿದ್ದರ ಬಗ್ಗೆ ಎಲ್ಲರಿಂದನೂ ಕೂಡ ಅಭೂತಪೂರ್ವ ಸ್ಪಂದನೆ ದೊರೆತಾ ಇದೆ. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಬಿಜೆಪಿ ಮುಖಂಡ ಶಿವರಾಮ್ ಅವರು ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿ ಎಲ್ಲರೂ ಕೂಡ ತಮ್ಮ ಜನಾಂಗಕ್ಕಾಗಿ ಹೋರಾಟ ಮಾಡ್ತಾರೆ, ಆದರೆ ಮುತ್ತಪ್ಪ ರೈ ಅವರು ಬೇರೆ ಜನಾಂಗಕ್ಕಾಗಿಯೂ ಕೂಡ ಹೋರಾಟ ಮಾಡ್ತಾರೆ, ಘಟಕ ಸ್ಥಾಪನೆ ಮಾಡ್ತಾ ಇದ್ದಾರೆ, ಅದು ನಿಜಕ್ಕೂ ಶ್ಲಾಘನೀಯ ಅಂತ ಶಿವರಾಮ್ ಇದೇ ಸಂದರ್ಭದಲ್ಲಿ ಶ್ಲಾಘನೆ ಮಾಡಿದರು. ಅಪರೂಪದ ಸಮಾರಂಭದ ಸಾರಥ್ಯವನ್ನು ವಹಿಸಿರ್ತಕ್ಕಂಥ ಜೈ ಕರ್ನಾಟಕ ಸಂಘಟನೆ ಸಂಸ್ಥಾಪಕರು ನನ್ನ ಆತ್ಮೀಯ ಸಹೋದರರಾದಂಥ ಸನ್ಮಾನ್ಯ ಶ್ರೀ ಮುತ್ತಪ್ಪ ರೈ ಅವರೇ, ಕರ್ನಾಟಕ ರಾಜ್ಯದ ಜೈ ಕರ್ನಾಟಕ ಸಂಘಟನೆ ಅಧ್ಯಕ್ಷರಾದಂಥ ದೀಪಕ್ ಅವರೇ, ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಅಧ್ಯಕ್ಷರಾದಂಥ ಸಹೋದರ ನಾಗರಾಜ್ ಮೌರ್ಯ ಅವರೇ, ಇದೀಗ ಮಾತನಾಡಿದಂಥ ರತ್ನಮ್ಮ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಸಹೋದರರೇ, ಆಗಮಿಸಿರ್ತಕ್ಕಂಥ ಮುತ್ತಪ್ಪ ರೈ ಅಭಿಮಾನಿಗಳೇ ಮತ್ತು ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದರೇ, ನನಗೆ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಸಾವಿರಾರು ಸಂಘಟನೆಗಳನ್ನು ನೋಡಿದ್ದೇನೆ. ಬಹಳ ಸಂಘಟನೆಗಳು ಬಂದಿವೆ, ಆದರೆ ಯಾವುದಾದ್ರೂ ಒಂದು ಸಂಘಟನೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ವಿಭಾಗ ಮಾಡ್ತಾ ಇರತಕ್ಕಂಥ ಒಂದು ವಿನೂತನವಾದಂಥ ಸಂಸ್ಥೆ ಅಂದರೆ ಅದು ಜೈ ಕರ್ನಾಟಕ. ಅದಕ್ಕೆ ಅದರ ಶ್ರೇಯಸ್ಸು ನಮ್ಮ ಸಹೋದರರಾದ ಮುತ್ತಪ್ಪ ರೈ ಅವರಿಗೆ ಸಲ್ಲಬೇಕಾಗುತ್ತೆ. ನೋಡಿ,
ರಾಜ್ಯದ ದೇಶದ ಇತಿಹಾಸವನ್ನು ತಿರುಗಾಕಿ ಈ ದೇಶದಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೋಸ್ಕರ ಯಾರಾದರೂ ಶ್ರಮ ಪಟ್ಟಿದ್ರೆ ಅದೆಲ್ಲ ಬೇರೆ ಜಾತಿಯವರೇ. ಗಾಂಧೀಜಿಯವರಿಂದ ಹಿಡಿದು ಮತ್ತೆ ಯಾರ್ಯಾರು ಇದುವರೆಗೂ ರಾಜ್ಯದಲ್ಲಿ ದೇಶದಲ್ಲಿ ಪರಿಶಿಷ್ಟ ಜನಾಂಗಕ್ಕೋಸ್ಕರ ಅಸ್ಪೃಶ್ಯತೆ ವಿರುದ್ಧ ಸಮರ ಸಾರಿದ್ದಾರೆ ಅವರೆಲ್ಲ ಬೇರೆ ಜನಾಂಗಕ್ಕೆ ಸೇರಿದರು. ಅವರ ಸಾಲಿನಲ್ಲಿ ಬರ್ತಾ ಇರೋರು ನಮ್ಮ ಮುತ್ತಪ್ರಾಯ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಯಾತಕ್ಕೆ ಮಾತಾಡ್ತೀನಿ ಅಂದರೆ ಎಲ್ಲರೂ ನಮ್ಮ ಜನಾಂಗಕ್ಕೋಸ್ಕರ ಹೋರಾಟ ಮಾಡಿದ ಆದರೆ ಇದಕ್ಕೆ ಕಾನೂನು ರೂಪ ಕೊಟ್ಟಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಇವತ್ತು ನಾವು ಒಂದು ನಮ್ಮ ಸಹೋದರರಿಗೆ ಒಂದು ಮಾತು ಹೇಳ್ತೇನೆ, ನಮಗೆ ಬಹಳಷ್ಟು ಸಮಸ್ಯೆಗಳಿವೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಏನು ವಿಭಾಗ ಮಾಡಿದೆ ಇದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಇದನ್ನ ಮಾಡತಕ್ಕಂತೆ ಸರಿಯಾದ ರೀತಿ ಪರಿಶಿಷ್ಟ ಜನಾಂಗಕ್ಕೋಸ್ಕರ ಏನಾದರೂ ಕೆಲಸ ಮಾಡಿದ್ರೆ ನನಗನ್ಸುತ್ತೆ ನಿಮ್ಮನ್ನ ಖಂಡಿತ ನಮ್ಮ ಜನ ಎಲ್ಲ ದೇವರ ಥರ ನೋಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಮಲ್ಲಿ ಕಾಣ್ತಾರೆ. ನಮ್ಮ ಜನಾಂಗ ಇಷ್ಟೇ, ಯಾರು ಕಿಂಚಿತ್ ಏನಾದರೂ ಅವ್ರಿಗೆ ಸಹಾಯ ಮಾಡಿದ್ರೆ ಅವರಲ್ಲಿ ದೇವ್ರ ಕಾಣ್ತಾರೆ, ಅವರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಣ್ತಾರೆ. ಯಾತಕ್ಕೆ ಮಾತು ಹೇಳ್ತೀನಿ ಅಂದರೆ ಇನ್ನು ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ, ಕೆರೆ ನೀರು ತೆಗೆದುಕೊಳ್ಳೋಕ್ಕೆ ಅವಕಾಶ ಇಲ್ಲ, ಹೋಟೆಲ್ನಲ್ಲಿ ಪ್ರತ್ಯೇಕವಾಗಿ ಕಪ್ಗಳನ್ನು ಹೊರಗಡೆ ಇಡ್ತಕ್ಕಂಥ ಪದ್ಧತಿ ಇದೆ. ನೀವೇನಾದರೂ ನಿಮ್ಮ ಸಂಘಟನೆಗೆ ಸಾರ್ಥಕ ಸಿಗಬೇಕು ಅಂತ ಹೇಳಿದ್ರೆ ನೀವು ಅಸ್ಪೃಶ್ಯತೆ ವಿರುದ್ಧ ಏನಾದರೂ ಸಮರ ಸಾರಿದ್ರೆ ಅದು ನಿಮ್ಮ ಮೇಲಿಂದ ಸಾಧ್ಯ ಇದೆ. ಅದು ಖಂಡಿತ ಈ ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದರೆ ಪ್ರಯೋಜನ ಆಗೋದಿಲ್ಲ. ನಮಗೆ ಸಾಲ ಬೇಡ, ಮನೆ ಬೇಡ, ನೀವೇನು ಏನು ಕೊಡಬೇಡಿ. ಆದರೆ ಈ ದೇಶದಲ್ಲಿ ಬೇರೆಯವರ ಸರಿಸಮಾನವಾಗಿ ಗೌರವಯುತವಾಗಿ ಬಾಳಲಿಕ್ಕೆ ಅವಕಾಶ ಸಿಗಬೇಕು ಅಂದರೆ ಅಸ್ಪೃಶ್ಯತೆ ನಿರ್ನಾಮ ಆಗ್ತದೆ. ಅಸ್ಪೃಶ್ಯತೆ ನಿರ್ನಾಮ ಆಗಬೇಕು ಅಂತೇಳಿ ನಾನು ಭಾಳ ಜನರು ಕೇಳ್ತಾ ಇದ್ದೆ, ನಮ್ಮ ಮಠಾಧೀಶರು ಕೇಳ್ಕೊಂಡೆ, ತುಂಬ ಜನ ನಮ್ಮ ಮುರುಘರಾಜೇಂದ್ರ ಶ್ರೀಗಳು ಇದ್ದಾರೆ ಅವ್ರಿಗೆ ಹೇಳ್ತೇನೆ, ಮತ್ತೆ ಮೈಸೂರಿನಲ್ಲಿ ಸುತ್ತೂರು ಸ್ವಾಮೀಜಿಗಳಿಗೆ ಹೇಳ್ತೇನೆ, ಬಹಳಷ್ಟು ಕಡೆ ಹೇಳಿದ್ದೀನಿ ಇಲ್ಲ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ. ನಾನು ಇತ್ತೀಚೆಗೆ ನಮ್ಮ ಉಡುಪಿ ಸ್ವಾಮೀಜಿಗೆ ಭೇಟಿ ಮಾಡೋಂಥ ಒಂದು ಅವಕಾಶ ಇತ್ತು. ನಾನು ಹೋದರೆ ಫಸ್ಟ್ ಇದನ್ನೇ ಮಾತಾಡಬೇಕು ಅಂತ ಹೇಳಿದ್ದೀನಿ, ನಮಗೆ ಬೇರೆ ಏನು ಮಾಡಬೇಡಿ, ನೀವು ಈ ದೇಶದಲ್ಲಿ ಅಸ್ಪೃಶ್ಯತೆ ನಿರ್ನಾಮ ಆದರೆ ನಾವು ಖಂಡಿತ ಒಳ್ಳೆ ವಾತಾವರಣದಲ್ಲಿ ಬದುಕಲಿಕ್ಕೆ ಅವಕಾಶ ಆಗುತ್ತೆ. ನೀವು ಒಳ್ಳೆ ಕೆಲಸ ಮಾಡಿದಿರಿ, ನೀವು ಅಸ್ಪೃಶ್ಯತೆ ವಿರುದ್ಧ ಸಮರ ಸಾರಿದ್ರೆ ನನಗನ್ಸುತ್ತೆ ಉತ್ತಪ್ಪರ ಈ ರಾಜ್ಯದಲ್ಲಿ ಅಜರಾಮರವಾಗಿ ಉಳಿತಾರೆ ಅವರ ಹೆಸರು ಅಂತ ಹೇಳ್ತಾರೆ. ಯಾತಕ್ಕೆ ಮಾತು ಹೇಳ್ತೀನಿ ಅಂದರೆ ನೋಡಿ, ಈ ದೇಶದಲ್ಲಿ ನಾವು ಸ್ವಾತಂತ್ರ್ಯ ಬಂದು 70 ವರ್ಷ ಆಯಿತು. ಈ ರಾಜ್ಯದಲ್ಲಿ ಎಲ್ಲರೂ ಅಧಿಕಾರ ನಡೆಸಿದ್ದಾರೆ. ಬಾಬಾ ಸಾಹೇಬ್ ಒಂದು ಕನಸು ಕಂಡಿದ್ರು. ಏನು ಕನಸು ಕಂಡಿದ್ರು ಅಂದರೆ ನನ್ನ ಜನ ಯಾವ ಆಡಳಿತ ವರ್ಗದಲ್ಲಿ ಒಬ್ಬರು ಹಾಕ್ತಾರೆ ಅಲ್ಲಿ ಅವತ್ತು ನನಗೆ ನೆಮ್ಮದಿ ಎನ್ನುವ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ನಾವು 70 ಬಿಜೆಪಿ ಮುಖಂಡ ಶಿವರಾಮ್ ಮಾತಾಡ್ತಾ ಹೇಳ್ತಾ ಇದ್ರು, ಮುತ್ತಪ್ಪ ರೈ ಅವರು ನಿಜಕ್ಕೂ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಾನು ಅನೇಕ ಸಂಘಟನೆಗಳನ್ನ ನನ್ನ ಅನುಭವದಲ್ಲಿ ನೋಡಿದ್ದೀನಿ, ಆದ್ರೆ ಈ ಜಯ ಕರ್ನಾಟಕ ಸಂಘಟನೆಯ ಯೋಜನೆಗಳು, ಧ್ಯೇಯೋದ್ದೇಶಗಳೇನಿದೆ, ನಿಜಕ್ಕೂ ಬಹಳ ಬಹಳ ಮೆಚ್ಚುಗೆ ವ್ಯಕ್ತಪಡಿಸುವಂತಹ ಒಂದು ಯೋಜನೆಗಳು. ಅದಕ್ಕೆ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನು ಮುತ್ತಪ್ಪ ರೈ ಅವರಿಗೆ ಸಲ್ಲಿಸ್ತೀನಿ ಅಂತ ಹೇಳಿದರು. ಜೊತೆಗೆ ಅವರು ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಮಾಡಲಿ, ಬೆಂಬಲ ಇರುತ್ತೆ ಅಂತ ತಿಳಿಸಿದರು. ಜೊತೆಗೆ ಈಗ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಅನೇಕ ಗಣ್ಯರಿಗೆ ಮುತ್ತಪ್ಪ ರೈ ಅವರು ಸನ್ಮಾನ ಮಾಡ್ತಾ ಇರುವಂತಹ ದೃಶ್ಯಗಳು. ಈ ಒಂದು ಸಂಘಟನೆಯಲ್ಲಿ ಅಂದರೆ ವಿಶೇಷವಾಗಿ SC/ST ಘಟಕ ಅಂತ ತೆಗೆದುಕೊಂಡಾಗಲೇ 25,000ಕ್ಕೂ ಅಧಿಕ ಪದಾಧಿಕಾರಿಗಳಿದ್ದಾರೆ, ಅದರಲ್ಲಿ ಹಲವರು ನಾಯಕರಿದ್ದಾರೆ. ಅವರೆಲ್ಲರನ್ನು ಕೂಡ ಈಗ ಸನ್ಮಾನಿಸುವಂತಹ ಕಾರ್ಯ ಆಯಿತು. ಅಭೂತಪೂರ್ವ ಸ್ಪಂದನೆ ಎಲ್ಲರಿಂದಲೂ ಕೂಡ ಸಿಕ್ಕಿದೆ. ನಿಜಕ್ಕೂ ಧನ್ಯತಾ ಭಾವ ಇದೆ. ನಾವು ಬಹಳ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ. ಜೊತೆಗೆ ಮುತ್ತಪ್ಪ ರೈ ಅವರು ಕಾರ್ಯಕ್ರಮದ ಆಕರ್ಷಣೆ ಕೇಂದ್ರಬಿಂದು, ಅಭಿಮಾನಿಗಳತ್ತ ಕೈ ಬೀಸ್ತಾ ಹೇಳಿದರು, ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಿಜಕ್ಕೆ ಈಗಾಗಲೇ ಹೇಳ್ತಾ ಇದ್ರು, ಪ್ರಮುಖವಾಗಿ ಎಲ್ಲ ಜನಾಂಗಕ್ಕೆ ಹೋರಾಟ ಮಾಡುವಂತಹ ಸಂಘಟನೆಗಳನ್ನು ನಾವು ನೋಡಿಲ್ಲ, ಆದರೆ ಜೈ ಕರ್ನಾಟಕ ಸಂಘಟನೆ ವಿಶೇಷವಾಗಿ
ಎಸ್ಸಿ ಎಸ್ಟಿ ಘಟಕ ಅಂತ ಉದ್ಘಾಟನೆ ಮಾಡಿ ಆ ಶೋಷಣೆಗೆ ಒಳಗಾಗುವಂತಹ ಸಮುದಾಯವನ್ನ ಮೇಲೆ ಎತ್ತಿ ಹಿಡಿಯುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದೆಯಲ್ಲ, ನಿಜಕ್ಕೂ ಶ್ಲಾಘನೀಯ ಅಂತ ಹೇಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಮುತ್ತಪ್ಪ ರೈ ಅವರು ಕೂಡ ಮಾತನಾಡಿ ಸಂಘಟನೆಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಎಲ್ಲರಿಗೂ ಕೂಡ ನಾವು ವಿಶೇಷವಾದಂತಹ ಧನ್ಯವಾದಗಳನ್ನ ತಿಳಿಸ್ತೀವಿ ಅಂತ ಹೇಳಿದರು. ಜೊತೆಗೆ 25,000 ಪದಾಧಿಕಾರಿಗಳ ಸಂಘಟನೆಯಲ್ಲಿ ಹಲವಾರು ನಾಯಕರು ಇದ್ದಾರೆ, ಅವರೆಲ್ಲರನ್ನೂ ಕೂಡ ನಾವು ಸನ್ಮಾನ ಮಾಡಿದ್ವಿ. ಇನ್ನು ಇದೇ ಒಂದು ಘಟನಕವನ್ನು ಸ್ಥಾಪನೆ ಮಾಡಿದ್ದಕ್ಕೆ ಅಭೂತಪೂರ್ವ ಸ್ಪಂದನೆ ದೊರೆತಿದೆ ಅಂತ ಪ್ರಜಾ ಟಿವಿಗೆ ಮುತ್ತಪ್ಪ ರೈ ತಿಳಿಸಿದರು. ಸುಮಾರು 20,000 ಪದಾಧಿಕಾರಿಗಳಿರುವಂತಹ ಜಯ ಕರ್ನಾಟಕ ಸಂಘಟನೆಯಲ್ಲಿ ಇನ್ನೂ ಹಲವಾರು ನಾಯಕರುಗಳಿದ್ದಾರೆ. ಅದಕ್ಕೆ ದಲಿತರಲ್ಲೂ ತುಂಬ ನಾಯಕರಿದ್ದ ಕಾರಣ ನಾವೊಂದು ಎಸ್ ಎಸ್ ಟಿ ಘಟಕ ಅಂತ ಮಾಡಿದ್ದೇವೆ. ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಅಭೂತಪೂರ್ವದಂತಹ ಜನ ಬಂದಿದ್ದಾರೆ. ಈ ದಲಿತರ ಸಂಘಟನೆಯನ್ನು ಕೂಡ ರಾಜ್ಯಾದ್ಯಂತ ನಂಬರ್ 1 ಸಂಘಟನೆಯಾಗಿ ಮಾಡ್ತೇವೆ ನಾವು. ಇದರ ಒಟ್ಟಿಗೆ ನಮ್ಮ 25,00,000 ಜನ ಜಯ ಕರ್ನಾಟಕದವರು ಇವರ ಜೊತೆಯಲ್ಲಿದ್ದೇವೆ. ಇದೊಂದು ಒಳ್ಳೆ ಮುಂದೆ ಬೆಳೆಯುವಂಥ ಒಂದು ಸಂಘಟನೆ ಇದೆ. ಇದಕ್ಕೆ ನಮ್ಮ ಪರಮೇಶ್ವರ ಅವರು ಬಂದಿದ್ದಾರೆ, ವೀರಯ್ಯನ್ ಅವರು ಬಂದಿದ್ದಾರೆ, ಶಿವರಾಮ್ ಅವರು ಬಂದಿದ್ದಾರೆ, ಎಲ್ಲರೂ ಬಂದು ನಮಗೆ ಹರಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.